ರಾಹುಲ್ ಗಾಂಧಿ ಅವರು ಭಾರತ ಜೋಡೋ ಮಾಡಿದಾಗ ನೀವು ಅವ್ರ ಜೊತೆ ಒಂದಷ್ಟು ಜನ ಹೆಜ್ಜೆ ಹಾಕಿದ್ರಿ. ಹೌದು ಹೌದು. ಸೊ ಏನ್ ಇಷ್ಟ ಆಯ್ತು ರಾಹುಲ್ ಗಾಂಧಿ ಅವರಲ್ಲಿ? ಸರಿ, ಇವಾಗ ನಾವು ಯಾವ್ದೋ ಒಂದು ರೋಡ್ ಜಾಮ್ ಆಗಿ ರೋಡ್ ದಾಟಬೇಕು ಅಂದ್ರೆ ನಾವು ದಾಟಲ್ಲ. ಟ್ರಾಫಿಕ್ ಹೆಂಗಿರ್ತದೋ ಏನೋ, ಯೂಟರ್ನ್ ತಗೊಂಡ್ಬಿಡೋಣ, 5 ನಿಮಿಷ ಲೇಟ್ ಆದರೂ ಆಗಲಿ ಅಂತ ಯೋಚನೆ ಮಾಡ್ತೀರಿ. ಅಂಥದ್ರಲ್ಲಿ ಎಷ್ಟೋ ಸಾವಿರ ಕಿಲೋಮೀಟರ್ ನಡೀತಾರೆ, ಅದೊಂದು ಡಿಸಿಷನ್ ಇದೆಯಲ್ಲ. ಆಮೇಲೆ ಎಲ್ಲರೂ ಅವ್ರ ಬಗ್ಗೆ ಏನೇ ಕಮೆಂಟ್ ಮಾಡಿದ್ರು, ಏನೇ ಅವಹೇಳನವಾಗಿ ಮಾತಾಡಿದ್ರು, ಒಂದಕ್ಕೂ ರಿಯಾಕ್ಟ್ ಮಾಡಲ್ಲ. ಮನುಷ್ಯ ಪಾಸಿಟಿವ್ ಆಗಿ ತಗೋತಾರೆ ಸರ್. ಆಮೇಲೆ ನಾಯಿ ಬೊಗಳ್ತಾ ಇರಬೇಕು, ಆನೆ ನಡೀತಾ ಇರಬೇಕು. ಆನೆ ಕೆಲಸನೇ ಅದು, ನಾಯಿಗಳ ಕೆಲಸನೇ ಅದು. ಹಂಗಾಗಿ ಒಂದು ಯೋಚನೆ ಮಾಡಿ, ಅಂಥದ್ದೊಂದು ದೊಡ್ಡ ಕುಟುಂಬದಲ್ಲಿ ಹುಟ್ಟಿ ಸರ್ ಎಲ್ಲರಿಗೂ ಅವಕಾಶಗಳು ಸಿಗ್ತವೆ. ಅವಕಾಶನ ಹೆಂಗೆ ಬಳಸ್ಕೋತೀವಿ ಅನ್ನೋದ್ರ ಮೇಲೆ ಹೋಗ್ತದೆ. ಇವಾಗ ಇವರು ಮನೇಲಿ ಕೂತ್ಕೊಂಡು ನಾನು ಚುನಾವಣೆ ನಡೆಸ್ತೀನಿ ಮಾಡ್ತೀನಿ ಅಂದ್ಕೊಂಡು ಇವರು ಕೂತ್ಕೋಬೋದಾಗಿತ್ತಲ್ಲ. ಇವರನ್ನು ಸುಮ್ಮನೆ ಕೂತಿಲ್ಲ, ಬರೀ ಫ್ಲೈಟ್ಗಳಲ್ಲಿ ಓಡಾಡ್ತಾ ಇಲ್ಲ, ಬರೀ ಚಾಪರ್ಗಳಲ್ಲಿ ಓಡಾಡ್ತಾ ಇಲ್ಲ, ಬೆಳಗ್ಗೆ ಇಲ್ಲಿ ಬಂದು ರಾತ್ರಿ ಇನ್ನೆಲ್ಲ ಹೋಗೋಕ್ಕೆ. ಇವ್ರು ಜನಗಳ ಮಧ್ಯದಲ್ಲಿ ಇರ್ತಾ ಇದ್ದಾರೆ, ಯಾವುದೋ ಒಂದು ಊರುಗಳಲ್ಲಿ ಟೆಂಟ್ ಹಾಕ್ಕೊಂಡು ಎಲ್ಲರ ಜೊತೆಯಲ್ಲಿ ಇವರು ಊಟ ಮಾಡಿಕೊಂಡು ಅಲ್ಲಿನ ಸಾಂಪ್ರದಾಯಿಕ ಊಟಗಳೇನಿದ್ದಾವೆ, ಸಾಂಪ್ರದಾಯಿಕ ಬಟ್ಟೆಗಳು ಹಾಕ್ಕೊಂಡು ಸಾಂಪ್ರದಾಯಿಕ ಇದನ್ನು ಕಲ್ಚರಲ್ ಪ್ರೋಗ್ರಾಮ್ಸ್ಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಿಂತ ಇನ್ನೇನು ಸರ್ಬೇಕು? ಆಮೇಲೆ ಒಬ್ಬರನ್ನ ಇಷ್ಟಪಡೋಕ್ಕೆ ನಮಗೆ 100 ಪಾಯಿಂಟ್ಸ್ ಬೇಕಾಗಿಲ್ಲ, ಒಂದೇ ಪಾಯಿಂಟ್ ಸಾಕು ಸರ್. ನನಗೆ ಆ ಪಾಯಿಂಟ್ ಏನು ಅಂದರೆ ಆ ಮನುಷ್ಯನ ತಾಳ್ಮೆ. ಯಾಕಂದ್ರೆ ನನಗೆ ಆ ತಾಳ್ಮೆ ಇಲ್ಲ, ಅದಕ್ಕೆ ನಾನು ಅವರಲ್ಲಿ ಆ ತಾಳ್ಮೆ ಇಷ್ಟಪಡ್ತೀನಿ. ರಾಹುಲ್ ಗಾಂಧಿ ಅವರ ತಾಳ್ಮೆ ನಿಮ್ಗೆ ಇಷ್ಟ ಆಗುತ್ತೆ?